Good morning, everybody. Hello, my dear students. I am Chandrasekhar, an head chair, Sri Vinayaka High School, Benangali, Manali Taluk, Ramgarh District. Today, in this class, Minute 4, Poem, 10th Standard, Second Language, English, The Song of India. This poem written by V.K. Gokak, Vinayaka Krishna. ओके दिस पोयम आथर्स अबाउट द आथर नोड़ संदर्भदल्लि वीके गोकाक विनायक कृष्ण गोकाक 1909-1992 वाज बोर्न एट सावणम धारवाड डिस्ट्रिक्ट एंड वाज एजुकेटेड एट कर्नाटक कॉलेज and then at Oxford. He is a widely traveled man and he had several important education posters. He received the Padma Shri Award and Sahitya Academy Award and Gyanpeetha Award. As a poet, he was one of the leading figures of the Navya Kavya, New Poetry movement of the 1950s. In Kannada poetry, in this poem, the poet proclaims that the time has come to establish the new ideas. ಇಲ್ಲಿ ವಿ ಕೆ ಗೋಕಾಕ್ ಅವರ ಪೂರ್ಣ ಹೆಸರು ಏನಂದ್ರೆ ವಿನಾಯಕ ಕೃಷ್ಣ ಗೋಪಾಲ್. ಇವರು ವಾಸ್ ಬಾರ್ ಆನ್ ಯು ವಾಸ್ ಬಾರ್ ಆನ್ 1909 1909 ಜನಿಸಿದರೆ ನಂತರ ಇವಾಗ ಡೆತ್ ಇಯರ್ ನೋಡಿದಾಗ ಡೇಟ್ ನೋಡಿದಾಗ 1992 1992 ಇವರು ಮರಣ ಹೊಂದಿದ್ದಾರೆ. ಇವರು ವಾಸ್ ಬಾರ್ನ್ ಅಟ್ ಸಾವಣೂರು ಧಾರವಾಡ ಡಿಸ್ಟ್ರಿಕ್ಟ್ ಧಾರವಾಡ ಜಿಲ್ಲೆಯ ಸಾವಣೂರಿನಲ್ಲಿ ಜನಿಸಿದಂಥವರು. ಆ್ಯಂಡ್ ಯು ವಾಸ್ ಎಜುಕೇಟೆಡ್ ಅಟ್ ಕರ್ನಾಟಕ ಕಾಲೇಜ್ ಈ ಅಧ್ಯಯನ ಆಕ್ಸ್ಫರ್ಡ್. ನಂತರ ಇವರು ಕರ್ನಾಟಕ ಕೆಸಿಡಿ ಕಾಲೇಜಲ್ಲಿ ತಮ್ಮ ಒಂದು ವ್ಯಾಸಂಗವನ್ನು ಮುಗಿಸಿ ನಂತರ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಲ್ಲಿ ಒಂದು ಉನ್ನತವಾದಂಥ ವ್ಯಾಸಂಗವನ್ನು ಇವರು ಮಾಡ್ತಿದ್ದಾರೆ. ಈಸ್ ಎ ವೈಡ್ಲಿ ಟ್ರಾವೆಲ್ಡ್ ಮ್ಯಾನ್. ಇವರು ಬಹಳಷ್ಟು ಒಂದು ಪ್ರಯಾಣವನ್ನು ಮಾಡುವಂತಹ ಮನುಷ್ಯ. ಈ ಹ್ಯಾಡ್ ಸೆವೆರಲ್ ಇಂಪಾರ್ಟೆಂಟ್ ಎಜುಕೇಷನ್ ಪೋಸ್ಟರ್ಸ್. ಹೀಗೆ ಇವರು ಉನ್ನತವಾದಂತಹ ಜ್ಞಾನವನ್ನು ಸಂಪಾದಿಸಿದ ನಂತರ ಅನೇಕ ಒಂದು ಶೈಕ್ಷಣಿಕ ಹುದ್ದೆಗಳನ್ನು ಪ್ರಮುಖವಾದಂಥ ಹಲವಾರು ಶೈಕ್ಷಣಿಕ ಹುದ್ದೆಗಳನ್ನು ಏರಿದಂಥ ಮಹಾ ವ್ಯಕ್ತಿ ಅನ್ನೋದು. ಈ ರಿಷಿವ್ ದ ಪದ್ಮಶ್ರೀ ಅವಾರ್ಡ್ ಆ್ಯಂಡ್ ಸಾಹಿತ್ಯ ಅಕಾಡೆಮಿ ಅವಾರ್ಡ್ ಆ್ಯಂಡ್ ಜ್ಞಾನಪೀಠ ಅವಾರ್ಡ್. ಇವರ ಅನೇಕ ಸಾಹಿತ್ಯಕ್ಕೆ ಇವರು ರಚಿಸಿದಂಥ ಅನೇಕ ಕವನ ಸಂಕಲನಗಳಿಗೆ ಇವರಿಗೆ ಒಂದು ಪದ್ಮಶ್ರೀ ಪ್ರಶಸ್ತಿ ಆ್ಯಂಡ್ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಅತ್ಯಂತ ಭಾರತದ ಅತ್ಯಂತ ಶ್ರೇಷ್ಠ ಉನ್ನತವಾದಂಥ ಪ್ರಶಸ್ತಿ ಅಂದರೆ ಜ್ಞಾನಪೀಠ ಪ್ರಶಸ್ತಿ. ಈ ಒಂದು ಜ್ಞಾನಪೀಠ ಪ್ರಶಸ್ತಿಯನ್ನು ಇವರು 1990 ಭಾರತ ಸಿಂಧು ರಶ್ಮಿ ಅನ್ನುವಂತಹ ಒಂದು ಕೃತಿಗೆ ಇವರು ಒಂದು ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಇವರು ಈ ಒಂದು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡರಲ್ಲಿ ನಮ್ಮ ಭಾರತದ 5ನೇ ವ್ಯಕ್ತಿ ಎನ್ನುವುದು. ಆಸ್ ಎ ಪೋಯೆಟ್ ಯು ಆರ್ ಒನ್ ಆಫ್ ದ ಲೀಡಿಂಗ್ ಫಿಗರ್ಸ್ ಆಫ್ ದ ನವ್ಯ ಕಾವ್ಯ. ಇವರು ಸಹ ಅನೇಕ ಈ ಕನ್ನಡ ಸಾಹಿತ್ಯದಲ್ಲಿ ಅನೇಕ ಭಾಗಗಳು ನವ್ಯ ನವೋದಯ ಬಂಡಾಯ ಹೀಗೆ ಹಲವಾರು ಸಾಹಿತ್ಯ ಈ ನವ್ಯ ಸಾಹಿತ್ಯ ತಮ್ಮದೇ ಆದಂತಹ ಒಂದು ಪ್ರಮುಖವಾದ ಪಾತ್ರವನ್ನು ವಹಿಸಿದಂಥವರು ನವ್ಯ ಕಾವ್ಯದಲ್ಲಿ. ಮೂಮೆಂಟ್ ಆಫ್ 1950 ಇನ್ ಕನ್ನಡ ಪೋಯೆಟ್ರಿ 1990 ಇವರು ಈ ತಮ್ಮಾದಂತಹ ಒಂದು ನವ್ಯ ಕಾವ್ಯದಲ್ಲಿ ತಮ್ಮನ್ನು ತಾವು ಕಳುಹಿಸಿದ ಗುರುತಿಸಿಕೊಂಡಂತಹ ಮಹಾನ್ ಕವಿ ಅನ್ನೋದನ್ನು. ಇನ್ ದಿಸ್ ಪೋಯಮ್ ಪೋಯಟ್ ಪ್ರೊಕ್ಲೈಮ್ಸ್ ದಟ್ ಇನ್ ದಿಸ್ ಇನ್ ದ ಎಸ್ಟಾಬ್ಲಿಷ್ ಆಫ್ ದ ನ್ಯೂ ಐಡಿಯಾಸ್. ಈ ಒಂದು ಪೋಯದಲ್ಲಿ ಹೊಸ ಹೊಸ ವಿಚಾರಗಳನ್ನು ಅಂದರೆ ನವ್ಯ ಕಾವ್ಯ ಹೊಸ ಹೊಸ ವಿಚಾರಗಳನ್ನು ಇತ್ತೀಚಿನ ದಿನ ಸ್ಥಾಪಿಸುವಂತಹ ಅವುಗಳನ್ನು ಅವುಗಳ ಬಗ್ಗೆ ಮಹತ್ವವನ್ನು ಸಾರುವಂತಹ ಒಂದು ಕೃತಿ ಅಥವಾ ಈ ಒಂದು ಕವಿತೆ ಇದಾಗಿದೆ ಅನ್ನುವಂಥದ್ದಲ್ಲೇ ಹೇಳಲಾಗಿದೆ. ಓಕೆ ಡಿ
Dear students, open your textbook, page number 81. Okay, I will read the poem. Listen to the carefully. The Song of India. This poem written by V.K. Gokar or Vinayaka Krishna Gokar. What song shall I sing of you, my mother? I ask, shall I sing of the Himalayas with their snow-spotted peaks, of the three seas that was your form? Shall I sing of your clear dawn with its pure gold streaks? Said the mother, imperturbably clad. Sing the beggar and the leper, the swarm-lined streets. Sing the plague and the dirty, that foul my slaven restares. What song shall I sing of you, my mother? I ask. Shall I sing of your rock-cut temples, epic keystones, of your children that died to call your their own, their very own? Of the streets, seas, that the prophets that the hear the strife fell, for the man of the pilgrims alone, that the mother in the indignant words that beat into my ear like gong, that blow about me in painful thing like dead white birds. Sing of the millions that saw pride, sing of the wrinkled face, engaging in the ignorance, sing of the helpless child, born in a block, dark home. Nervous, I yet would ask, deeming it my task, what song shall I sing of you, my mother? What song shall I sing of the dam and the lake, of steel mills, the shipbuilding yards, of the men that work all, to technologies to put you on the way of the atomic age? Let the mother of these you may sing, but sing also of the streets, early and late, of Iron Man, and come in their work of class war and its correlate. Correlates, I say, is there no song that I can sing of you? Hot war, annoyed, a song born in the stainless blue, unwavering in the wild. At the mother road, drop in the blue sky, milk white oceans held around her, their waves worth the entrancing and enthroning light, on which she sat and wrote the book of Mara, her forehead open like earth's destiny, heading the sun god, cancelling aloe shadow. It was clear down, like a nightmare filled the night, and the sun bomb was as the head that sails. Okay? The Song of India. Ili Thai Bharata. So Bharata ಭಾರತಾಂಬೆಯ ಗೀತೆ ಅಥವಾ ಕವನ. ನಾನು ಈ ಒಂದು ಪದ್ಯವನ್ನು ಬರೆದಂಥವರು ವಿ ಕೆ ಗೋಕಾಕ್, ವಿನಾಯಕ ಕೃಷ್ಣ ಗೋಕಾಕ್ ಅಂತವರು. ಇವರು ಈ ನಮ್ಮ ಭಾರತಾಂಬೆಯನ್ನು ಕುರಿತು ಇಲ್ಲಿ ಲೇಖಕರು ಮತ್ತು ಭಾರತಾಂಬೆಯನ್ನು ಮಧ್ಯೆ
ಇಲ್ಲಿ ಏನು ನಡೀತಾ ಇದೆ, ಆ ಲೇಖಕರು ಭಾರತ ಮೇಲೆ ಕುರಿತು ಹೇಗೆ ಆಡಬೇಕು ಅನ್ನುವಂಥದ್ದನ್ನಲ್ಲಿ ಕೇಳ್ತಾ ಇದ್ದಾರೆ ಅನ್ನೋದು. ವಾಟ್ ಸಾಂಗ್ ಶಾಲ ಐ ಸಿಂಗ್ ಆಫ್ ಯು ಮೈ ಮದರ್ ಐ ಆಸ್ಕ್ ಸಲ ಐ ಸಿಂಗ್ ಆಫ್ ದ ಹಿಮಾಲಯಸ್ ವಿತ್ ದೇರ್ ಸ್ನೋಸ್ ಫಾರ್ ಪೀಕ್ಸ್ ಆಫ್ ದ ಪ್ರೀಸೆಸ್ ದಟ್ ವಾಸ್ ಆಫ್ ಫಾರ್ಮ್ ಸಲ ಐ ಸಿಂಗ್ ಆಫ್ ಯುವರ್ ಕ್ಲಿಯರ್ ದಮ್ ವಿತ್ ದ ಟೂ ಗೋಲ್ಡ್ ಸ್ಟಿಕ್ಸ್ ಸೆಟ್ ದ ಮದರ್ ಇಂಪೋರ್ಟಬಲ್ ಕಮ್ ಸಿಂಗ್ ಆಫ್ ದ ಬೆಟರ್ ಆ್ಯಂಡ್ ಲೆಫರ್ ದಟ್ಸ್ ಫಾರ್ ಮೈ ಸ್ಟೇಟ್ಸ್ Sing of the filth and the dirt that foul my sylvan retards. Ili, what song shall I sing of you, my mother? O nanna taaye, naanu ninna bagge yaava haadanna haadali, yenanna kuritu haadanna haadali anta andre kelta idare. Shall I sing, naanu haadabekagide, naanu yavudanna kuritu haadanna ಮಾಡಲಿ ಅನ್ನುವಂಥದ್ದನ್ನ ಲೇಖಕರು ಕವಿ ಆ ಭಾರತಾಂಬೆಯ ಕುರಿತು ಕೇಳ್ತಿದ್ದಾರೆ. ನೋಡಿ, ಶಾಲ ಸಿಂಗ್ ಆಫ್ ಹಿಮಾಲಯಸ್ ವಿತ್ ದೇವಿ ಸ್ನೋ ಬಾರ್ ಪೀಕ್ಸ್ ಹೌದ ಅಂದ್ರೆ ಹಿಮಾಲಯದಿಂದ ಆವೃತವಾದಂತಹ ಹಿಮದಿಂದ ಹುಟ್ಟಿದಂತಹ ಒಂದು ಶಿಖರಗಳನ್ನ ಕುರಿತು ಹಾಡನ್ನ ಹಾಡಲಿ ಅಂದ್ರೆ ಈ ಒಂದು ನಮ್ಮ ಉತ್ತರ ಭಾರತದಲ್ಲಿ ಹಿಮಾಲಯ ಪರ್ವತಗಳ ಶ್ರೇಣಿಯನ್ನ ಕುರಿತು ಆ ಒಂದು ಏನು ಸ್ನೋ ಆ ಒಂದು ಹಿಮದಿಂದ ತುಂಬಿದಂತಹ ಹುಟ್ಟಿದಂತ ಶಿಖರಗಳನ್ನ ಕುರಿತು ಹಾಡನ್ನ ಹಾಡಲಿ ಅನ್ನೋದಕ್ಕೆ ಆಪ್ತ ತ್ರೀ ಸೀಸ್ ಮತ್ತು ವಾಸ್ ಫಾರ್ ಶಾಲಾ ಸಿಂಗ್ ಅಥವಾ ಈ ಭಾರತಾಂಬೆಯ ಈ ಭಾರತವನ್ನು ನೋಡಿದಂತಹ ಸಂದರ್ಭದಲ್ಲಿ ಭಾರತದಲ್ಲಿ ಮೂರು ಒಂದು ಸಮುದ್ರ ಮತ್ತು ಒಂದು ಎರಡು ಸಮುದ್ರ ಒಂದು ಸಾಗರ ಅನ್ನೋದಲ್ಲಿ ಕಂಡುಬರ್ತದೆ. ಆ ಮೂರು ಸೀಸ್ ಸಮುದ್ರಗಳ ಯಾವಂತಂದ್ರೆ ಈ ಅರಬ್ಬಿ ಸಮುದ್ರ, ಬಂಗಾಳಕೊಲ್ಲಿ, ಹಿಂದೂ ಮಹಾಸಾಗರಗಳನ್ನು ಕುರಿತು ಹಾಡನ್ನು ಹಾಡಲಿ. ಯಾಕೆ ಅವು ವಾಸ್ ಯುವರ್ ಫಾರ್ಮ್ ನಿನ್ನ ಅಂಗೈನ ತೊಳೆಯುವಂತಹ ಒಂದು ಸಮುದ್ರಗಳಾಗಿವೆ, ಹಾಗಾಗಿ ಅವುಗಳನ್ನು ಕುರಿತು ಹಾಡನ್ನು ಹಾಡಲಿ ಅನ್ನುವಂಥದ್ದನ್ನು ಹೇಳಿದ್ರೆ ಲಬ್ಧೇಸಿ ಆಫ್ ಯುವರ್ ಕ್ಲಿಯರ್ ಡೌನ್ ವಿತ್ ಅ ಫ್ಯೂ ಗೋಲ್ಡ್ ಸ್ಟಿಕ್ಸ್ ಅಥವಾ ಇದರ ಬೆಳಕಿನ ಮುಂಜಾವು ಡೌನ್ ಕ್ಲಿಯರ್ ಡೌನ್ ಒಂದು ಪರಿಶುದ್ಧವಾದಂತಹ ಮುಂಜಾವು ಸೂರ್ಯೋದಯದ ಒಂದು ಪ್ಯೂರ್ ಗೋಲ್ಡ್ ಸ್ಟಿಕ್ಸ್ ಒಂದು ಸೂರ್ಯೋದಯದ ವರ್ಣೋದಯದ ಕಿರಣಗಳು ಒಂದು ಶುದ್ಧವಾದಂತಹ ಒಂದು ಚಿನ್ನದ ಕೆರೆಗಳನ್ನು ಹಾಗೆ ಹಾಡಿಕೊಂಡಿರ್ತವೆ ಅವುಗಳನ್ನ ಕುರಿತು ಹಾಡನ್ನ ಹಾಡಲಿ ಅನ್ನುವಂಥದ್ದನ್ನು ಕೇಳಿದೆ. ಸೆಟ್ ದ ಮದರ್ ಇಂಪೋರ್ಟಬಲ್ ಕೈಂಡ್ ಆ ತಾಯಿ ಇಂಪೋರ್ಟಬಲ್ ಅಂತಂದ್ರೆ ಉದ್ರೇಕಗೊಳ್ಳದೆ ಸಮಾಧಾನ ರೀತಿಯಲ್ಲಿ ಹೇಳ್ತಾಳೆ. ಏನನ್ನ ಕಾಮ್ ಕಾಮ್ ಮೀನ್ಸ್ ಶಾಂತವಾಗಿ ಹೇಳ್ತಾಳೆ. ಸಿಂಗ್ ಆಫ್ ದ ಬೆಗರ್ ನೀನ್ ಹಾಡುವುದಾದರೆ ಸಿಂಗ್ ಆಫ್ ದ ಬೆಗರ್ ಆ್ಯಂಡ್ ದ ಲೆಫರ್ ದ ಸೋರ್ ಮೀನ್ ಮೈ ಸ್ಟ್ರೀಟ್ಸ್ ನೀ ಹಾಡುವುದಾದರೆ ಯಾವ ಕುರಿತು ಹಾಡನ್ನು ಹಾಡೋ ನನ್ನ ಮಡಿದಲ್ಲಿ ಇದ್ದಂತಹ ಅನೇಕ ರೋಗಿಗಳನ್ನು ಕುರಿತು ಹಾಡನ್ನು ಹಾಡೋ ಅಥವಾ ಈ ಭಿಕ್ಷುಕರುಗಳನ್ನು ಕುರಿತು ಹಾಡನ್ನು ಹಾಡೋ ಅಥವಾ ಕುಷ್ಠರೋಗಿಗಳನ್ನು ಕುರಿತು ಹಾಡನ್ನು ಹಾಡೋ ಏಕೆ ಅವರೆಲ್ಲ ದ ಸ್ವಾಗ್ ನನ್ನ ಒಂದು ಗುಂಪು ಗುಂಪಲ್ಲಿ ಅನೇಕ ಸ್ಟೇಟ್ಸ್ ಓಡಿಗಳಲ್ಲಿ ಬೀದಿಗಳಲ್ಲಿ ಇವತ್ತು ಓಡಾಡ ಗುಂಪು ಗುಂಪಲ್ಲಿ ಓಡಾಡ್ತಿದ್ರೆ ಅವುಗಳನ್ನು ಕುರಿತು ಹಾಡನ್ನು ಹಾಡೋ ಅನ್ನುವಂಥದ್ದನ್ನು ತಾಯಿ ಹೇಳ್ತದಳೆ. ಸ್ವಾಗ್ ಸ್ಟ್ರೀಸ್ ಸಿಂಗ್ ಆಫ್ ದ ಪೆಲ್ ಆ್ಯಂಡ್ ಡರ್ಟಿ ಆಫ್ ದ ಹೋಲ್ ಮೈ ಸಾಲ್ ಸ್ಟ್ರೀಟ್ಸ್ ಈ ಒಂದು ನನ್ನ ಒಂದು ಮಡಿಲಲ್ಲಿ ಇದ್ದಂತಹ ಅನೇಕ ಈ ಧೂಳು ಮತ್ತು ಕೊಳೆತದ ವಾಸನೆ ಇವತ್ತು ಬರ್ತಾ ಇದೆ ಅಂದರೆ ಅನೇಕ ಇವತ್ತು ನಗರ ಪ್ರದೇಶಗಳು ಇವತ್ತು ಅಭಿವೃದ್ಧಿ ಆಗ್ತಿರೋದ್ರಿಂದ ಕೊಳಚೆ ಪ್ರದೇಶಗಳು ನಿರ್ಮಾಣ ಆಗ್ತದೆ ಅವುಗಳ ವಾಸನೆ ಆಗಲಿ ಅಂತ ಅವುಗಳನ್ನು ಕುರಿತು ಹಾಡನ್ನು ಹಾಡು ಅವುಗಳನ್ನು ಹಡಿಸುಗೊಳಿಸುವಂತಹ ಕಾಡಿನಲ್ಲಿ ಇರುವಂತಹ ಏಕಾಂತ ಸ್ಥಳವನ್ನು ಕುರಿತು ಹಾಡನ್ನು ಹಾಡು ಅನ್ನುವಂತಹ ತಾಯಿಯಲ್ಲೇ ಹೇಳ್ತಾವಳೆ. ಮತ್ತೆ ಲೇಖಕರಿಗೆ ಕಟ್ಟಣ ವಾಟ್ ಸಾಂಗ್ ಶಲ್ ಐ ಸಿಂಗ್ ಆಫ್ ಯುವರ್ ಯುವರ್ ಮೈ ಮದರ್ ಐ ಆಸ್ಕ್ ಶಲ್ ಐ ಸಿಂಗ್ ಆಫ್ ಯುವರ್ ರಾಕ್ ಕಟ್ ಟೆಂಪಲ್ಸ್ ಎಪಿಕ್ ಇನ್ ಸ್ಟೋನ್ಸ್ ಸ್ಟೋನ್ ಆಫ್ ಯುವರ್ ಚಿಲ್ಡ್ರನ್ ದೇ ಟ್ರೈಡ್ ಟು ಕಾಲ್ ಯು ದೇರ್ ಓನ್ ದೇರ್ ವೆರಿ ಓನ್ ಮತ್ತೆ ತಾಯೇ ಮತ್ತೆ ನಿನ್ನನ್ನು ಕುರಿತು ಯಾವುದನ್ನು ಕುರಿತು ನಾನು ಹಾಡನ್ನು ಹಾಡಲಿ ಅಂತ ಕೇಳಿದಾಗ ಮತ್ತೆ
ಮತ್ತೆ ಇದ್ರ ಬಗ್ಗೆ ಆಡನಾಡಿ ಚಾಲಾ ಶೀಘ್ರದಲ್ಲಿ ರಾಕ್ ಟೆಂಪಲ್ಸ್ ಅನೇಕ ಬೃಹದಾಕಾರದ ಬಂಡುಗಳಲ್ಲಿ ಅನೇಕ ಆ ಒಂದು ದೇವಸ್ಥಾನದ ಮಂದಿರಗಳನ್ನ ಇವತ್ತು ವಾಸ್ತುಶಿಲ್ಪ ಕಲೆಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅವುಗಳನ್ನ ಕುರಿತು ಹಾಡನ ಆಡಲಿ. ಇವತ್ತು ಬೇಲೂರು, ಆಳೆಗೊಂಡು, ಇವತ್ತು ಬಾದಾಮಿಯಂತಹ ಅನೇಕ ಪ್ರಮುಖ ಸ್ಥಳಗಳನ್ನು ನೋಡಿದಂತ ಅನೇಕ ದೊಡ್ಡದಾದಂತಹ ಬಂಡೆಗಲ್ಲುಗಳಲ್ಲಿ ಅವುಗಳನ್ನು ಕೆತ್ತನೆ ಮಾಡಿ ಅವುಗಳ ಒಂದು ಅನೇಕ ದೇವಾಲಯಗಳನ್ನು ನಿರ್ಮಾಣ ಮಾಡಿದ ಅವುಗಳನ್ನು ಕುರಿತು ಹಾಡನ ಆಡಲಿ. ಎಕ್ಸಿಂದ ಸ್ಟೋರ್ ನೋಡಿ, ಕಲ್ಲುಗಳಲ್ಲಿ ಬರೆದಂತಹ ಅನೇಕ ಗ್ರಂಥಗಳು ಸಹ ಅವುಗಳನ್ನು ಕುರಿತು ನಾವು ಹಾಡನ್ನ ಆಡಲಿ ಅಂತ ಹೇಳ್ತಾರೆ. ಯುವರ್ ಓನ್ ಚಿಲ್ಡ್ರನ್ ದಟ್ ಡೈಡ್ ಟು ಕಾಸ್ ಯುವರ್ ದೇರ್ ಓನ್ ದೇರ್ ವೆರಿ ಓನ್. ಮತ್ತೇನಂದ್ರೆ ಈ ತಾಯಿಯ ಒಂದು ಸೇವೆಯನ್ನು ಮಾಡಿದಂತಹ ಅನೇಕ ಸೈನಿಕ ನಿನ್ನ ಸೈನಿಕರಾದಂತಹ ನಿನ್ನ ಮಕ್ಕಳನ್ನು ಕುರಿತು ನಾವು ಹಾಡನ್ನ ಹಾಡಲಿ ಅನ್ನುವಂಥದ್ದನ್ನ ಅಲ್ಲಿ ಕೇಳ್ತಾರೆ. ಅಂದ್ರೆ ಈ ಒಂದು ಕಲ್ಲುಗಳ ಬಗ್ಗೆ ಕುರಿತು ಹಾಡನ್ನು ಹಾಡಲಿ, ಅಥವಾ ಈ ಒಂದು ಕಲ್ಲಿನಲ್ಲಿ ಕೆತ್ತಿದಂತಹ ಗ್ರಂಥಗಳನ್ನು ಕುರಿತು ಹಾಡಲಿ, ಅಥವಾ ನಿನ್ನ ಒಂದು ಇದಕ್ಕೋಸ್ಕರ ನಡೆದಂತಹ ಅನೇಕ ಮಕ್ಕಳು ಇವತ್ತು ಸೈನಿಕರಾಗಿರ್ಬೋದು ಅಥವಾ ಸ್ವತಂತ್ರ ಹೋರಾಟಗಾರರಾಗಿರ್ಬೋದು ಅಂತವರನ್ನ ಕುರಿತು ನಾವು ಹಾಡನ್ನ ಹಾಡಲಿ ಅಂತಂದಲ್ಲಿ ಕವಿ ಅಥವಾ ಲೇಖಕರು ಏನ್ ಮಾಡ್ತಾರೆ, ಇಲ್ಲಿ ಭಾರತ ಮಾತೆಯನ್ನಲ್ಲಿ ಕೇಳ್ತಾ ಇದ್ದಾರೆ. ನೆಕ್ಸ್ಟ್ ಮತ್ತೆ ಏನ್ ಕೇಳ್ತಾರೆ, ಆಫ್ ದ ಸೀ ಸೇಸ್ ಅಂಡ್ ಪ್ರೊಫೆಸ್ ದಟ್ ದ ಹೆವನ್ ದ ಸ್ಟ್ರೈಟ್ ಪಾತ್ ಫಾರ್ ದ ಮ್ಯಾನ್ ವಿತ್ ದ ಪಿಲ್ಗ್ರಾಮ್ಸ್ ಅಲೋನ್ ಹೆಡ್ ದ ಮದರ್ ಇನ್ ದ ಇಂಡಿಗ್ನೆಂಟ್ ವರ್ಡ್ಸ್ ದಟ್ ಬೀಟ್ ಇನ್ ಟು ಮೈ ಇಯರ್ಸ್ ಲೈಕ್ ಬಾಂಬ್ ದಟ್ ಲಾಂಗ್ ಅಬೌಟ್ ಮೀ ಎ ಪೀಟಿಫುಲ್ ಥಿಂಕ್ ಲೈಕ್ ಹೇರ್ ರೈಟ್ ವೈಟ್ ವರ್ಡ್ಸ್ ಸಿಂಗ್ ಆಫ್ ದ ಮಿಲಿಯನ್ ದಟ್ ಟಾಯ್ಲ್ ಸಿಂಗ್ ಆಫ್ ದ ರಿಕಲ್ ಪೇಸ್ ದ ಇಂಡಕ್ಷನ್ ಇಗ್ನೋರೆನ್ಸ್ ಸಿಂಗ್ ಆಫ್ ದ ಹೆಲ್ಪ್ಲೆಸ್ ಚೈಲ್ಡ್ ಬಾರ್ ಇನ್ ದ ಬ್ಲಾಕ್ ಬ್ಲಾಕ್ ಹೋಮ್. ಮತ್ತೆ ಕೇಳ್ತದಲ್ಲಿ ಲೇಖಕ ಯಾರನ್ನ ಕುರಿತು ಹಾಡಲಿ, ಜಲಾ ಸಿಂಗ್ ಆಫ್ ದ ಸೀಸ್ ಸೀಸ್ ಅಂಡ್ ಪ್ರೊಪೆಟ್ಸ್ ದಟ್ ದ ಹೆವ್ ಆಸ್ ಟೈಮ್ ಫಾರ್ ಫಾರ್ ದ ಮ್ಯಾನ್ ದಟ್ ದ ಪಿಲ್ಗ್ರಾಮ್ಸ್ ಅಲೋನ್. ಏಕಾಂತವಾದಂತಹ ಒಂದು ಪ್ರಶಾಂತವಾದಂತಹ ಒಂದು ನೆಮ್ಮದಿಯ ಬದುಕಿನ ಬಗ್ಗೆ ಕಾರ್ ತೋರಿಸಿದಂತಹ ಒಬ್ಬ ಅದ್ಭುತವಾದಂತಹ ಮನುಷ್ಯನ ನಿರ್ಮಾಣ ಮಾಡಿದಂತಹ ಒಂದು ನೇರವಾದ ದಾರಿಯನ್ನು ನಡೆದುಕೊಂಡು ಹೋಗುವಂತಹ ಅನೇಕ ಋಷಿ ಮುನಿಗಳು ಅಥವಾ ಸನ್ಯಾಸಿಗಳನ್ನು ಕುರಿತು ಹಾಡಿದ ಹಾಡಲೆ, ಅಥವಾ ಪ್ರವಾದಿಗಳನ್ನು ಕುರಿತು ಹಾಡಿದ ನೋಡಿ, ಅವರು ನಮ್ಮ ಇವತ್ತು ಏನಾದರೂ ಒಂದು ಧರ್ಮ ಒಂದು ತಳಹದಿಯಲ್ಲಿ ನಿಂತಿದೆ ಅಂದರೆ ಇಂಥ ಮಹಾನ್ ಧರ್ಮ ಪ್ರಚಾರಕರಿಂದ ಮಾತ್ರ ಇದೆ. ಅಂಥವರನ್ನು ಕುರಿತು ನಾ ಹಾಡನ್ನ ಹಾಡಲೆ ಅಂತ ಕೇಳ್ತದಾನೆ. ಸೆಟ್ ದ ಮದರ್ ಇನ್ ಇಗ್ನೋರೆನ್ಸ್ ವರ್ಡ್ಸ್ ಆವಾಗ ಭಾರತ ಮಾತೆಯ ಮಗಳೇ ಸ್ವಲ್ಪ ಇಗ್ನೋರೆಂಟ್ ವರ್ಡ್ಸ್ ಕೋಪದಿಂದ ಕೋಪ ಭರಿತ ಶಬ್ದಗಳಿಂದ ಅಲ್ಲಿ ಸ್ವಲ್ಪ ಹೇಳ್ತದ್ರೆ ಏನ ದಟ್ ಬೀಟ್ ಇನ್ ಟು ಮೈ ಇಯರ್ಸ್ ಲೈಕ್ ಬಮ್ ದಟ್ ಬ್ಲೋ ಅಬೌಟ್ ಮೀ ಇನ್ ದ ಪಿಟಿಫುಲ್ ಥಿಂಗ್ ನಿನ್ನ ಒಂದು ಈ ಒಂದು ಕರುಣಾಜನಕವಾದಂತಹ ವಿಚಾರವನ್ನು ನೋಡಿದಂತಹ ಸಂದರ್ಭದಲ್ಲಿ ಇವುಗಳನ್ನು ನಾನು ಕೇಳಿ ಕೇಳಿ ಏನಾಗಿದೆ ನನಗೆ ಒಂದು ಕಿವಿಗೆ ಒಂದು ತಮಟೆ ಅಥವಾ ತಮಟೆಯನ್ನು ಹೇಗೆ ಬಾರಿಸ್ತಾರೋ ಅಥವಾ ನಗಾರಿಯನ್ನು ಹೇಗೆ ಹಾಗೆ ಆ ಶಬ್ದಗಳು ನನಗೆ ಹೊಡೆದು ಹೊಡೆದು ಕಿವಿ ಕೇಳಿಸ್ತಾ ಇದೆ ಹೊಡಿತಾ ಇದೆ ಅಂತ. ಅದರಿಂದ ನನಗೆ ಒಂದು ಕರುಣಾಜನಕವಾದಂತಹ ವಿಚಾರ ಆಗ್ತಿದೆ. ಲೈಕ್ ಗ್ರೇಟ್ ವೈಟ್ ಬರ್ಡ್ಸ್ ಒಂದು ಶುಭ್ರವಾದಂತಹ ಒಂದು ಏನು ಕೇವಲ ಪಕ್ಷಿಗಳು ಶುಭ್ರವಾದಂತಹ ಪಕ್ಷಿಗಳ ಬಗ್ಗೆ ಮಾತನಾಡದೆ ಎಂಥ ಬಗ್ಗೆ ಹೇಳೋ ಸಿಂಗ್ ಆಫ್ ದ ಮಿಲಿಯನ್ಸ್ ದ ಟಾಯ್ ನೀ ಹಾಡುವುದಾದರೆ ಅನೇಕ ಮಿಲಿಯನ್ಸ್ ಮಿಲಿಯನ್ ಕಟ್ಟಲಿ ಒಂದು ಶ್ರಮಜೀವಿಗಳ ಟಾಯ್ಸ್ ಮೀನ್ಸ್ ಶ್ರಮಜೀವಿಗಳಾದರೆ ಅಂಥವುಗಳನ್ನು ಕುರಿತು ಅಂಥವರ ಬಗ್ಗೆ ಹಾಡನ್ನು ಹಾಡು ಅಂತ ಹೇಳ್ತದರೆ. ಸಿಂಗ್ ಆಫ್ ದ ರಿಕಲ್ ಪೇಸ್ ಅನೇಕ ಸುಕ್ಕು ಕಟ್ಟಿದ ಅಂದರೆ ಹಿರಿಯ ವಯಸ್ಸಾದಂತಹ ಮುದುಕರು ಇವತ್ತು ಅನ್ನ ಆಹಾರವಿಲ್ಲದೆ ಇವತ್ತು ಅನೇಕ ವೃದ್ಧಾಶ್ರಮಗಳನ್ನು ಸೇರಿಕೊಂಡಿದ್ದಾರೆ ಅಂಥವಳನ್ನ ಕುರಿತು ನೀವು ಹಾಡನ್ನು ಹಾಡು ಹಾಡುವುದಾದರೆ ದ ಇಂಡಕ್ಷಿಂಗ್ ಇಗ್ನೋರೆನ್ಸ್ ಅನೇಕ ಒಂದು ಅಜ್ಞಾನದ ಸೂಚಕಗಳನ್ನು ಕೊಡುವಂತಹ ಸುತ್ತಿನ ಮುಖಗಳನ್ನು ಹೊತ್ತಂತಹ ಅನೇಕ ಶ್ರಮಜೀವಿಗಳನ್ನು ಶ್ರಮ ಪಡುವಂತಹ ಕಷ್ಟಪಡುವಂತಹ ಅನೇಕ ಅಂಥವರ ಬಗ್ಗೆ ಹಾಡನ್ನು ಹಾಡುವಂತಹ ಭಾರತಾಂಬೆ ಹೇಳ್ತದಳೆ. ಸಿಂಗ್ ಆಫ್ ದ ಹೆಲ್ಪ್ಲೆಸ್ ಚೈಲ್ಡ್ ಬಾರ್ನ್ ಇನ್ ದ ಡಾರ್ಕ್ ಡಾರ್ಕ್ ಹೋಮ್ ಕತ್ತಲಲ್ಲಿ ಕತ್ತಲ ಕೋಣೆಯಲ್ಲಿ ಅವಿದಂತಹ ಅನೇಕ ಕರಾಳ
ಅಂದ್ರೆ ಹುಟ್ಟಿದಂತಹ ಅನೇಕ ಮಕ್ಕಳು ಅಸಹಾಯಕ ಮಕ್ಕಳು ಹೆಲ್ಪ್ಲೆಸ್ ಅಸಹಾಯಕ ಮಕ್ಕಳನ್ನು ಕುರಿತು ಹಾಡಿದ ನಿರ್ಗತಿಕರು ಕರಾಳ ಒಂದು ಕಡುಬಡತನದಲ್ಲಿ ಹುಟ್ಟಿದಂತಹ ಕತ್ತಲೆ ಕೋಣೆಯಲ್ಲಿ ತಿಳಿಸಿದಂತೆ ಆ ತಮ್ಮಂತಹ ಮಕ್ಕಳನ್ನು ಕುರಿತು ಹಾಡನ್ನ ಹಾಡು ಅಂತಂದರೆ ಬರ್ತಾವೆ ಹೇಳ್ತದಳಿ ನರ್ವಸ್ ಐ ಹ್ಯಾಡ್ ಟು ವೋಟ್ ಆಸ್ಕ್ ಡಿಮಿಂಗ್ ಇಟ್ ಮೈ ಟಾಸ್ಕ್ What song shall I sing of you, my mother? What song shall I sing of the dam and bay of steel mills, the ship building yards, of the men that work hard to technologies to put you on the page of the atomic age? Said the mother, of these you may. Sing, but sing also of the string. Shakes early and late of the iron man that come in the work of cross work and in the toilet. Nilly, Lake Krihatan, Kiri Kiri, Mate, nervous, nervous, so Tani and Matundrage. I had to ask Matumi, Adunakiri, Adunanakirsa. ಡಿಮಿಂಗ್ ಇಟ್ ಮೈ ಇದು ನನ್ನ ಕೆಲಸ ಟಾಸ್ಕ್ ಅಂದರೆ ಕೆಲಸ ಇದು ನನ್ನ ಕೆಲಸ ಮತ್ತೊಮ್ಮೆ ತಾನು ನನ್ನೊಂದು ನರ್ವಸ್ ಆದಂತಹ ಇದು ಮಾಡಿಕೊಂಡು ಅಲ್ಲಿ ಹೇಳ್ತಾ ಇದ್ದೀನಿ ವಾಟ್ ಸಾಂಗ್ ಶಾಲ್ ಐ ಸಿಂಗ್ ಆಫ್ ಯು ಮೈ ಮದರ್ ಓ ತಾಯಿಯೇ ನಾನು ಯಾವುದನ್ನು ಕುರಿತು ಹಾಡು ಮಾಡಲಿ ಸರ್ ವಾಟ್ ಸಾಂಗ್ ಇದ್ರ ಕುರಿತು ಏನು ಹೇಳಲೆ ಸರ್ ಐ ಸಿಂಗ್ ಆಫ್ ದ ಡ್ಯಾಮ್ ಆ್ಯಂಡ್ ದ ಲೇಕ್ ನೋಡಿ ಈ ಡ್ಯಾಮ್ ಅಂದರೆ ಅನೇಕ ನೀರು ಹರಿಯುವಂತಹ ಒಂದು ತಗ್ಗು ಪ್ರದೇಶದಲ್ಲಿ ಅಡ್ಡ ಒಂದು ದೊಡ್ಡದಾದಂತಹ ಡ್ಯಾಮ್ ಇದನ್ನ ಕಟ್ಟಿ ಬದವನ್ನು ಅಥವಾ ಡ್ಯಾಮ್ ಅನ್ನು ಕಟ್ಟಿ ನೀರನ್ನ ಸಂಗ್ರಹಿಸ್ತಾರಲ್ಲ ಅವುಗಳನ್ನು ಕುರಿತು ಹಾಡನ್ನ ಹಾಡಲೆ ಆ ಲೇಕ್ ಲೇಕ್ ಅಂದ್ರೆ ಸರೋವರ ಆ ಸರೋವರಗಳನ್ನ ಕುರಿತು ಹಾಡನ್ನ ಹಾಡಲೆ ಐ ಸ್ಟಿಲ್ ಮಿಲ್ಸ್ ಅಂದ್ರೆ ಉಕ್ಕಿನ ಕಾರ್ಖಾನೆಗಳು ಇವತ್ತು ಅನೇಕ ಲಕ್ಷಾವನ್ನು ಕೊಟ್ಟರೆ ಇವತ್ತು ಜನರು ಇವತ್ತು ಆ ಕಚ್ಚಾ ವಸ್ತುಗಳನ್ನು ಸಿದ್ಧ ವಸ್ತುಗಳನ್ನು ಮಾಡ್ತಾ ಇದ್ದಾರೆ ಅಂಥವುಗಳನ್ನು ಕುರಿತು ಮಿಲ್ಸ್ ಬಗ್ಗೆ ಹಾಡುತ್ತಾರೆ ಸಿಪ್ ಬಿಲ್ಡಿಂಗ್ ಯಾರ್ಡ್ ಅನೇಕ ಇವತ್ತು ಹಡಗುಗಳನ್ನು ನಿರ್ಮಾಣ ಮಾಡುವಂತಹ ಅನೇಕ ಒಂದು ಸ್ಥಳ ಅದರ ಬಗ್ಗೆ ನಾನು ಹಾಡನ್ನ ಹಾಡಲೆ ಅನ್ನುವಂಥದ್ದನ್ನು ಹೇಳ್ತೇನೆ ಆಫ್ ದ ಮ್ಯಾನ್ ದಟ್ ವರ್ಕ್ ಹಾರ್ಡ್ ಟೆಕ್ನಾಲಜಿ ಇವತ್ತು ಮನುಷ್ಯ ಅತ್ಯಂತ ಕಠಿಣವಾದಂತಹ ಕೆಲಸವನ್ನ ತಂತ್ರಜ್ಞಾನದ ಮುಖಾಂತರ ಇವತ್ತು ಈಸಿಯಾಗಿ ಕೆಲಸವನ್ನು ನಿರ್ವಹಿಸ್ತದೆ ಅವುಗಳನ್ನು ಕುರಿತು ನಾ ಹಾಡನ್ನ ಹಾಡಲೆ ಅಂತಂದಲ್ಲಿ ಕೇಳ್ತದ್ರೆ ಇಫ್ ಯು ಪುಟ್ ಯು ಪೇಜ್ ಅಥವಾ ಆಟೋಮೆಟಿಕ್ ಏಜ್ ಇವತ್ತು ಯುಗ ಯುಗಗಳಲ್ಲಿ ಪುಟ ಪರಮಾಣು ಯುಗದಲ್ಲಿ ಹೆಸರನ್ನು ಸೇರಿದ ಅನೇಕ ವಿಜ್ಞಾನಿಗಳಲ್ಲದೆ ಅಂಥವರನ್ನ ಕುರಿತು ನಾ ಹಾಡನ್ನ ಹಾಡಲೆ ಅನ್ನುವಂಥದ್ದನ್ನು ಕೇಳ್ತದ್ರೆ ಸೆಟ್ ದ ಮದರ್ ಆ ದೇಜ್ ಯು ಮೇ ಸಿಂಗ್ ಹೌದಾ ಬಟ್ ಆದ್ರೆ ತಾಯಿ ಸ್ವಲ್ಪ ಆದ್ರೆ ಹಾಡಬಹುದು ಸ್ವಲ್ಪ ಸಿ ಇದು ಮೇಸ್ ಆಗಿದೆ ಸ್ವಲ್ಪ ಹಾಡ್ಬೋದು ಇದ್ರ ಬಗ್ಗೆ ಅಂತಂದಲ್ಲಿ ಇವತ್ತು ಶೇಕ್ ಆಲ್ಸೋ ಅದ ಸ್ಟ್ರೈಕ್ಸ್ ಮತ್ತೆ ಇಲ್ಲಿ ಯಾವ್ದ್ರ ಬಗ್ಗೆ ಹೇಳೋದಂತಂದ್ರೆ ಅದ್ರ ಜೊತೆ ಹಾಡ್ಬೋದು ಇನ್ನು ಕೆಲವೊಂದು ಸೇರಿಸ ಸ್ಟ್ರೈಕ್ಸ್ ಅನೇಕ ಮುಷ್ಕರಗಳು ಅಂತ ನಡೀತಾ ಇದ್ದವು ಅನೇಕ ಹೋರಾಟಗಳು ನಡೀತದ ಅವುಗಳನ್ನ ಕುರಿತು ನೀವು ಹಾಡೋಣ ಹಾಡು ಅನ್ನೋದು ಇವತ್ತು ಅರ್ಲಿ ಆಂಟಿ ಐರನ್ ಮ್ಯಾನ್ ಬಂದೇ ಮಾಪು ಇವತ್ತು ಅನೇಕ ಶ್ರಮಜೀವಿಗಳು ಒಂದು ಬೇಗನೆ ಎದ್ದು ತಮ್ಮ ಜೀವನವನ್ನು ಸಾಗಿಸಿಕೊಂಡು ಹೋಗಲಿಕ್ಕೆ ಅನೇಕ ಕಷ್ಟಪಡ್ತಾ ಇದ್ದಾರೆ ಅಂಥವರುಗಳನ್ನು ಇವತ್ತು ಬಗ್ಗೆ ಹಾಡನ್ನ ಹಾಡು ದ ಕ್ಲಾಸ್ ವಾಕ್ ಆಫ್ ದ ಅನೇಕ ಇವತ್ತು ಗುಂಪು ಗುಂಪುಗಳಲ್ಲೇ ಇವತ್ತು ಅನೇಕ ಕಥೆಗಳಲ್ಲಿ ಇವತ್ತು ನಂದು ಆ ಇದು ಹೆಚ್ಚು ಈ ಇದು ಹೆಚ್ಚು ಅಂತ ಇದು ಹೊಡೆದಾಡ್ತಾ ಇದ್ದಾರೆ ಅವುಗಳನ್ನು ಕುರಿತು ಹಾಡನ್ನು ಹಾಡು ಅಂತಂದು ಅಲ್ಲಿ ಕೋರ್ಲೇಟ್ ಪರಸ್ಪರ ಸಂಬಂಧಿಸಿದೆ ಅಂತ ಹಾಡನ್ನ ಹಾಡು ಅಂತಂದಲ್ಲಿ ತಾಯಿ ಹೇಳ್ತದಳೆ ದ ಕ್ಯೂರ್ಲೆಸ್ ಕ್ಯೂರ್ಲೆಸ್ ಮೀನ್ಸ್ ಸ್ವಲ್ಪ ಕೋಪಗೊಳ್ತು ಒಣಗುತ್ತ ಐ ಸೇಡ್ ಈ ದೇ ನೋ ಸಾಂಗ್ ದಟ್ ಐ ಕ್ಯಾನ್ ಸಿಂಗ್ ಇಫ್ ಯು ನಾನು ಹಾಡೋದು ನಿನ್ನ ಬಗ್ಗೆ ಯಾವುದೂ ಇಲ್ಲವೇ ಇದ ನಾನು ಯಾವುದೋ ನಿನ್ನ ಬಗ್ಗೆ ಹಾಡಕ್ಕೂ ಹಾಡನ್ನು ಹಾಡೋದಕ್ಕೆ ಆಗೋದಿಲ್ವೇ ಅಂತಂದಲ್ಲಿ ಕೇಳ್ತದನೆ ಆನ್ ಹೋಲ್ ಆನ್ ಹೈಡ್ ಹಾಟ್ ಹೋಲ್ ಅಂದ್ರೆ ಇಡೀ ಪರಿಶುದ್ಧವಾದಂತಹ ಪರಿಪೂರ್ಣವಾದಂತಹ ಒಂದು ಅನ್ಹೈಡ್ ಅಂದ್ರೆ ಯಾವುದೇ ಒಂದು ಭಯವಿಲ್ಲದೆ ಹಾಡನ್ನ ಅದ್ರ ಬಗ್ಗೆ ಹಾಡನ್ನ ಹಾಡಬಹುದಾಗುತ್ತದೆ ಈ ಸಿಂಗ್
ಸಾಂಗ್ ಬಾತ್ ಆಫ್ ದ ಸ್ಟೈನ್ಲೆಸ್ ಆಫ್ ದ ಬ್ಲೂ, ಈ ಒಂದು ಶುಭ್ರವಾದಂತಹ ನೀಲಿ ಆಕಾಶದಲ್ಲಿ ಒಂದು ಸ್ನಾನ ಮಾಡಿದ ಹಾಗೆ ಅದರ ಬಗ್ಗೆ ಹಾಡನ್ನು ಹಾಡಲಿ. ದ ಅನ್ ವೆಪರಿಂಗ್ ಆಫ್ ದ ವೈ, ಅಂದರೆ ಈ ಒಂದು ನೀಲಿ ಆಕಾಶದ ಸ್ನಾನ ಮಾಡಿದಂಥ ಆವೆಯಾಗಿ ಇದ್ದಂಥ ಆವೆಯನ್ನು ಕುರಿತು ಆ ಒಂದು ವೈ ನಿರಂತರವಾದಂಥ ಕೆಲಸವನ್ನು ನಾನು ಅದರ ಬಗ್ಗೆ ಹಾಡನ್ನು ಹಾಡಲಿ ಅಂತ ಅಲ್ಲಿ ತಾಯಿಯನ್ನು ಕೇಳ್ತಾ ಇದ್ದಾರೆ. ಬಟ್ ದ ಮದರ್ ರೋಸ್ ನಾಕ್ ಇನ್ ದ ಬ್ಲೂ ಸ್ಕೈ ಮಿಲ್ಕ್ ವೈಟ್ ದ ಓಷಿಯನ್ಸ್ ಹ್ಯಾವ್ ರೌಂಡ್ ಹರ್ ದೇರ್ ವೇವ್ಸ್ ವರ್ ದ ಎಂಟ್ರನ್ಸಿಂಗ್ ಆ್ಯಂಡ್ ದ ಎಂಟ್ರೋನಿಂಗ್ ಲೈಟ್ ಆನ್ ವಿಚ್ ಸೀಸೈ ಆ್ಯಂಡ್ ರೋಡ್ ದ ಬುಕ್ ಆಫ್ ಮಾರೋ ಹರ್ ಫರೆಟ್ ಓಪನ್ ಲೈಕ್ ಅರ್ಥ್ ಡಿಸ್ಟಿನಿ ಡೆಸ್ಟಿನಿ ಎಲ್ಡಿಂಗ್ ದ ಸನ್ ಗಾಡ್ ಕ್ಯಾನ್ಸಲಿಂಗ್ ಆಫ್ ಶಾರೋ ಇಟ್ ವಾಸ್ ಕ್ಲಿಯರ್ ಡೌನ್ ಲೈಕ್ ಎ ನೈಟ್ ಮೇ ಫೀಲ್ಡ್ ದಟ್ ನೈಟ್ ಆ್ಯಂಡ್ ದ ಸನ್ ಬ್ಯಾನ್ ವಾಸ್ ದ ಹೆಡ್ ದಟ್ ಸೇವ್ಸ್. ಮತ್ತೆ ಆ ತಾಯಿಯನ್ನು ಕುರಿತು ಮತ್ತೊಂದು ಕೇಳ್ತಾನೆ, ತಾಯಿ ಬಿಟ್ಟು ಹಾಡೋದು ಯಾವುದೂ ಇಲ್ಲ ಅಂತ ಕೇಳಿದಾಗ ತಾಯಿ ಹೇಳಿದ್ದಾಳೆ ಮತ್ತೆ ಅದರ ಬಗ್ಗೆ ಹೇಳ್ತಾನೆ. ಅಟ್ ದ ಮದರ್ ರೋಸ್ ಅವಾಗ ತಾಯಿ ಡ್ರಾಪಿಂಗ್ ಇನ್ ದ ಬ್ಲೂ ಸ್ಕೈ ಆ ಶುಭ್ರವಾದಂತಹ ನೀಲಿ ಆಕಾಶದಲ್ಲಿ ವಸ್ತ್ರವನ್ನು ಧರಿಸಿದಂತಹ ನೀಲಿ ಆಕಾಶವನ್ನು ತನ್ನ ವಸ್ತ್ರವನ್ನು ಮಾಡಿಕೊಂಡಂತ ತಾಯಿಯೇ ಮದರ್ ರೋಸ್ ಅಂದ್ರೆ ಮೇಲೆ ಹೇಳ್ತಾ ಇದ್ದಾಳೆ. ರೋಸ್ ಅಂದ್ರೆ ಮೇಲೆ ಅದೇ ಮೇಲೆ ಹೇಳ್ತಾ ಇದ್ದಾರೆ. ಮಿಲ್ಕ್ ವೈಟ್ ಓಷಿಯನ್ಸ್ ನೋಡಿ, ಆ ಓಷಿಯನ್ ಮಹಾಸಾಗರಗಳ ನೀರು ಒಂದು ಹಾಲಿನ ಹಾಗೆ ಇತ್ತಂತೆ. ಅದರಲ್ಲಿ ಅದರ ಮುಖಾಂತರ ಏನ್ ಮಾಡ್ತಾಳೆ, ಒಂದು ಹೆವನ್ ಸ್ವರ್ಗದಲ್ಲಿ ರೌಂಡ್ ಹರ್ ಈ ಒಂದು ಸ್ವರ್ಗದಲ್ಲಿ ಒಂದು ಸುತ್ತುವರಿದ ಹಾಗೆ ಆ ಒಂದು ಮಿಲ್ಕ್ ಅಂದ್ರೆ ವೈಟ್ ಆ ಬಿಳಿಯಾದಂತಹ ಹಾಲಿನ ತರ ನೀರು ಅದು ಸ್ವರ್ಗದಂತೆ ಕಾಣಿಸುತ್ತಿದೆಯಂತೆ. ದೇರ್ ವೇವ್ಸ್ ಆಫ್ ದ ಎಂಟ್ರೈನ್ ಇನ್ ದ ಎಂಟ್ರೋನಿಂಗ್ ಲೈಟ್ ಮತ್ತೆ ಇಡೀ ಬೆಳಕಿನ ಒಂದು ಬತ್ತಿಗೆಯನ್ನು ಮಾಡಿಕೊಂಡು ಏನ್ ಮಾಡ್ತಾಳೆ ಅಂತಂದ್ರೆ ದ ಎಂಟ್ರನ್ಸಿಂಗ್ ಪ್ರವೇಶವನ್ನ ಮಾಡ್ತಾ ಇದ್ದಾಳೆ. ಇಲ್ಲಿ ದ ವೇವ್ಸ್ ಮೀನ್ಸ್ ಅಲೆಗಳು, ಇಲ್ಲಿ ಆ ಬೆಳಕಿನ ಮತ್ತು ಅಲೆಗಳ ಮುಖಾಂತರ ಪ್ರವೇಶ ಮಾಡುವುದರ ಮುಖಾಂತರ ಅದನ್ನೇ ತನ್ನ ತೆಗ್ಗು ಗದ್ದಿಗೆಯನ್ನು ಮಾಡಿಕೊಂಡು ಅದರ ಮೇಲೆ ಆ ಒಂದು ಭಾರತಾಂಬೆ ಕುಳಿತುಕೊಂಡಿರ್ತಾಳೆ ಅನ್ನುವಂಥದ್ದು. ಆನ್ ವಿಚ್ ಸಿ ಸೆಟ್ ಅಂಡ್ ರೋಡ್ ದ ಬುಕ್ ಆಫ್ ದ ಮಾರೋ ಮತ್ತೆ ಅಲ್ಲಿ ಹರ್ ಫೋರೆಟ್ ಓಪನ್ ಲೈಕ್ ಅರ್ಥ್ ಡೆಸ್ಟರಿ ಆನ್ ವಿಚ್ ಸಿ ಆ ಈ ರೋಡ್ ಆಫ್ ದ ಬುಕ್ ಆಫ್ ಮಾರೋ ತಾನು ಮತ್ತೆ ಏನು ಮಾಡ್ತದಳ ಅಂತಂದ್ರೆ ಅನೇಕ ಒಂದು ಇಡೀ ಆ ಒಂದು ಇದರ ಮೇಲೆ ತಾನು ಕುಳಿತುಕೊಂಡು ಮತ್ತೆ ಮುಂದಿನ ಒಂದು ಭವಿಷ್ಯವನ್ನು ಆ ತಾಯಿ ಬರಿತದಳು ಎನ್ನುವ ಹಾಗೆ ಅವ್ರ ಫೋರೆಟ್ ಓಪನ್ ತನ್ನ ಹಣೆ ಬರವನ್ನು ಒಂದು ಓಪನ್ ಮಾಡುವುದರ ಮುಖಾಂತರ ಇಲ್ಲಿ ಅರ್ಥ್ ಇನ್ ಡೆಸ್ಟಿನಿ ಆ ವಿಧಿ ಅಥವಾ ಹಾಳ ಭೂಮಿಯ ಮೇಲೆ ಆ ವಿಧಿ ಅನ್ನುವಂಥದ್ದನ್ನು ಬರೆಯುವ ಹಾಗೆ ಆ ತಾಯಿ ಆ ಶುಭ್ರವಾದ ನೀಲಿ ಆಕಾಶದಲ್ಲಿ ಅವಳು ಕುಳಿತುಕೊಂಡಿದ್ದಾಳೆ ಅನ್ನುವಂಥದ್ದು. ಹೀಗೆ ಇಂತಹ ಒಂದು ಭಾರತವೇ ಇಡೀ ಆಕಾಶವನ್ನು ಒಂದು ಶುಭ್ರವಾದ ಬೆಳಕಿನಲ್ಲಿ ಕಿರಣಗಳ ಮುಖಾಂತರ ಅದನ್ನೇ ತನ್ನ ಒಂದು ಬದ್ದಿಗೆಯನ್ನಾಗಿ ಮಾಡಿಕೊಂಡು ಇಲ್ಲಿ ಒಂದು ಹಣೆಬರವನ್ನು ಬರಿತಾದಳೆ ಅನ್ನುವಂಥದ್ದಿಲ್ಲಿ ನಾವು ಕೇಳ್ತಿದ್ದೀವಿ. ಎಲ್ಡಿಂಗ್ ಆಫ್ ಸನ್ ಗಾಡ್ ದ ಕ್ಯಾನ್ಸಲಿಂಗ್ ಆಲ್ ಶ್ಯಾಡೋ ನಂತರ ಎಲ್ಡಿಂಗ್ ಒಂದು ಸೂರ್ಯ ಬೆಳಗಿನ ಒಂದು ಸೂರ್ಯ ದೇವರು ಉದಯ ಆಗ್ತದೆ, ಉದಯ ಆಗಿ ಕ್ಯಾನ್ಸಲಿಂಗ್ ಆಲ್ ಶ್ಯಾಡೋ ಕ್ಯಾನ್ಸಲಿಂಗ್ ರದ್ದು ಆಗ್ತದೆ ಮುಗಿದು ಹೋಗ್ತಾ ಇದೆ. ಏನೋ ಆಲ್ ಶ್ಯಾಡೋ ದುಃಖ ಎಲ್ಲ ದುಃಖ ದುಃಖಗಳು ಮುಗಿದು ಹೋಗ್ತದವು. ಇಟ್ ವಾಸ್ ಕ್ಲಿಯರ್ ಡೌನ್ ಲೈಕ್ ಎ ನೈಟ್ ಮೇರ್ ಫೀಲ್ ದ ನೈಟ್ ಇಡೀ ಆ ಬೆಳಗಿನ ಒಂದು ಶುಭ್ರವಾದಂತಹ ಮುಂಜಾವು ಬೆಳಕಾಗುತ್ತೆ. ಆ ರಾತ್ರಿ ಲೈಕ್ ಎ ನೈಟ್ ಮೇರ್ ರಾತ್ರಿಯ ದುಃಸ್ವಪ್ನಗಳು ಫಿಲ್ಡ್ ಆದ ನೈಟ್ ಇಡೀ ರಾತ್ರಿಯಲ್ಲಿ ಆ ದುಃಸ್ವಪ್ನಗಳು ಎಲ್ಲವೂ ಮಾಯವಾಗಿ ಅಲ್ಲಿ ಏನಂತಿದೆ ಸನ್ ಬಾಂಬ್ ಸನ್ ಬಾಂಬ್ ಮೀನ್ಸ್ ಸೂರ್ಯನ ಕಿರಣಗಳು ಆ ಒಂದು ಶೆಡ್ ದ ಹೆಡ್ ಆಫ್ ಸ್ಟೇ ಸೇವ್ಸ್ ಇಡೀ ಆ ಸೂರ್ಯನ ಕಿರಣಗಳು ಏನಂತಿದೆ ಅವುಗಳನ್ನು ಕೊರೆತು ಆ ದುಃಖ ದುಮ್ಮಾನ
ತೋರಿಸುವಂತಹ ಒಂದು ಕಿರಣಗಳು ನನಗೆ ಬಂದು ಶುಭ್ರವಾದ ಆಕಾಶದೊಂದಿಗೆ ಆ ಇಡೀ ದುಃಖಗಳು ಹೊರತು ಹೋಗಿ ಒಂದು ನಿರ್ಮಲವಾದಂತಹ ಮನಸ್ಸು ಇಲ್ಲಿ ನಿರ್ಮಾಣವಾಗುತ್ತದೆ. ಹೀಗೆ ಈ ಒಂದು ಭಾರತಾಂಬೆಯನ್ನು ಕುರಿತು ಲೇಖಕರು ಈ ಒಂದು ಹಾಡನ್ನು ಇಲ್ಲಿ ಬರೆದಿದ್ದಾರೆ. ಓಕೆ ಮೈ ಡಿಯರ್ ಸ್ಟೂಡೆಂಟ್ಸ್, ದಿಸ್ ಪೋಯಮ್ ಆಸ್ಕ್ ಆಗುವ ಟೂ ಕ್ವಶನ್ಸ್, ಒನ್ ಟೂ ಮಾರ್ಕ್ಸ್, ತ್ರೀ ಮಾರ್ಕ್ಸ್, ಫೋರ್ ಮಾರ್ಕ್ಸ್. ಎನಿವೇ ಟುಡೇ ರೈಟ್ ಕ್ವಶನ್ಸ್ ಇನ್ ದ ಸಮರಿ. ದ ಸಾಂಗ್ ಆಫ್ ಇಂಡಿಯಾ ದಿಸ್ ಪೋಯಮ್ ರಿಟನ್ ಬೈ ವಿ ಕೆ ಗೋಪಾಲ್. ಸಮರಿ, ದ ಸಾಂಗ್ ಆಫ್ ಇಂಡಿಯಾ ಈಸ್ ದ ರಿಟನ್ ಬೈ ವಿ ಕೆ ಗೋಪಾಲ್, ವಿನಾಯಕ ಕೃಷ್ಣ ಗೋಪಾಲ್. ದೇರ್ ಆರ್ ಟೂ ಸ್ಪೀಕರ್ಸ್ ಆನ್ ಇನ್ ದ ಪೋಯಮ್. ಈ ಒಂದು ಪದ್ಯದಲ್ಲಿ ಇಬ್ರು ಅಂದ್ರೆ ಲೇಖಕರು ಮತ್ತು ಭೂತಾಯಿ ನಡೆಗಳಿದೆ ಅಂತಿದೆ. ಒನ್ ಈಸ್ ದ ಪೋಯೆಟ್ ಅಂಡ್ ಅನದರ್ ಒನ್ ಈಸ್ ದ ಮದರ್ ಇಂಡಿಯಾ, ಲೇಖಕರು ಮತ್ತು ತಾಯಿ. ದ ಪೋಯೆಟ್ ವಿಶಸ್ ಟು ಸಿಂಗ್ ದ ಸಾಂಗ್ ಅಬೌಟ್ ದ ಹಿಮಾಲಯಸ್ ವಿತ್ ದೇರ್ ಸ್ನೋ ಬಾಲ್ಸ್ ಪೀಕ್ಸ್ ಆಫ್ ದ ತ್ರೀ ಓಷಿಯನ್ಸ್ three seas that wash her from clear down with its pure gold streaks, rampart temples affixed in the stone, the dam and the lake of the streets and the prepared steel mills and the shop building yard and the man of work art of the technologies. But Mother India tells him to sing a song of the beggar and the leper, that the swamp her streets. She asks him to sing for millions of people who work or to earn a living, to children to live in dark homes. She wants to see poets to sing of the iron man who came in the work of streets. The poet gets the anime and asks why you could not sing my song whole in her place. Mother India, right on the airing in words, looking beautiful down in the clear blue sky with the milk white oceans moving around her in the sea written book of marrow. It continues. ಈ ತರನಾದಂತಹ ಒಂದು ಸಮರಿಯನ್ನು ಬರೆದಿದ್ದಾರೆ. ನಿಮಗೆ ಈ ಟೂ ತ್ರೀ ಮತ್ತು ಫೋರ್ ಮಾರ್ಕ್ಸ್ ಕ್ವಶನ್ಸ್ಗೆ ನೀವು ಆನ್ಸರ್ ಅನ್ನ ಬರೀಬಹುದು. ಓಕೆ, ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಕಲಿಯೋಣ. ಓಕೆ, ಬಾಯ್.